ಎವ್ರಿವನ್ ನಮಸ್ಕಾರ ಎಲ್ರಿಗೂ ಕೂಡ ಸ್ಟೂಡೆಂಟ್ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ ಇಂಪಾರ್ಟೆಂಟ್ ಅಪ್ಡೇಟ್ಗೆ ಸ್ವಾಗತ ಎಸ್ಪೆಷಲ್ ಬಂದ್ಬಿಟ್ಟು ರೇಷನ್ ಕಾರ್ಡ್ ಬಗ್ಗೆ ಮಾತಾಡ್ತೀನಿ ಪಡಿತರ ಕಾರ್ಡ್ ರದ್ದು ಮಾಡಿ ಆದೇಶ ಹೊರಡಿಸಿದ್ದಾರೆ ಬರೋಬ್ಬರಿ ಬೆಂಗಳೂರು ಸಿಟಿಲೇ 18,000 ರೇಷನ್ ಕಾರ್ಡ್ ರದ್ದಾಗಿದ್ದಾವೆ ರಾಜ್ಯದಂತ ಆಲ್ ಓವರ್ ಕರ್ನಾಟಕ ರಾಜ್ಯದಂತ ಸಾಕಷ್ಟು ಬರೋಬ್ಬರಿ 30,000 50,000 ರದ್ದಾಗಿದ್ದಂತ ಹಿಂದೆ ಮಾಹಿತಿ ಕೊಟ್ಟಿದ್ದೆ ಬೆಂಗಳೂರಿನಲ್ಲೇ 18,000 ಇದೆ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ 12,000 ಇದ್ದಾರೆ ಸರ್ಕಾರಿ ಅರೆ ಸರ್ಕಾರಿ ನೌಕರರು 228 ಕಾರ್ಡ್ ಕೂಡ ರದ್ದಾಗಿದ್ದಾವೆ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ ದಯವಿಟ್ಟು ನೀವು ಚೆಕ್ ಮಾಡ್ಕೊಳ್ಳಿ ಯಾವ್ದು ಆದಾಯ ಜಾಸ್ತಿ ಇದೆ ಸರ್ಕಾರಿ ನೌಕರಾಗಿರ್ತಾರೆ ಅದೇ ರೀತಿ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಆಗಿದ್ರೆ ರೇಷನ್ ಕಾರ್ಡ್ ರದ್ದಾಗಿರುತ್ತೆ ಸಕಾರಣವಿಲ್ಲದೆ ಕಾರ್ಡ್ ರದ್ದಾಗಿದ್ದರೆ ಸೂಕ್ತ ದಾಖಲೆಗಳೊಂದಿಗೆ ಸಮೀಪದ ಆಹಾರ ಮತ್ತು ನಾಗರಿಕ ಸರಬರಾಜು ಕಚೇರಿಗೆ ಭೇಟಿ ನೀಡಿ ಕಾರ್ಡ್ಗಳನ್ನು ಹೊಸದಾಗಿ ಪಡೆಯಲು ಅರ್ಜಿ ಸಲ್ಲಿಸಬಹುದು ನಿಮಗೇನಾದ್ರೂ ಡೌಟ್ ಇದ್ರೆ ಕ್ಯಾನ್ಸಲ್ ಮಿಸ್ ಆಗಿ ಕ್ಯಾನ್ಸಲ್ ಆಗಿದ್ರೆ ಹೋಗಿ ಮತ್ತೊಮ್ಮೆ ನೀವು ಅರ್ಜಿ ಸಲ್ಲಿಸಿ ಎಲ್ಲಾ ಮೂಲ ಡಾಕ್ಯುಮೆಂಟ್ಸ್ ನ ಕೊಟ್ಟು ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ ಬೆಂಗಳೂರು ನಗರ ಜಿಲ್ಲೆ ಹೇಳಿದ್ದಾರೆ ಬೆಂಗಳೂರಲ್ಲಿ 18,000 ಕಾರ್ಡ್ನ ರದ್ದು ಮಾಡಿದ್ದಾರೆ 12,000 ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ 228 ಸರ್ಕಾರಿ ಅರೆ ಸರ್ಕಾರಿ ನೌಕರರದ್ದು ಮೃತಪಟ್ಟ ವ್ಯಕ್ತಿಗಳು ಅಂದ್ರೆ ಡೆತ್ ಆಗಿರೋ ವ್ಯಕ್ತಿಗಳಲ್ಲಿ 5,400 ಇತ್ತಂತೆ ಸಾಕಷ್ಟು ಜನ ಸಾಲ ಪಡೆಯುವ ಉದ್ದೇಶದಿಂದ ಐಟಿ ರಿಟರ್ನ್ಸ್ ಸಲ್ಲಿಕೆ ಮಾಡಿದ್ದಾರೆ ಇರ್ತಾರೆ ಕಾರು ಖರೀದಿ ಮನೆ ಸಾಲ ವಿವಿಧ ಸೌಲಭ್ಯ ಪಡೆಯಲು ಐಟಿ ರಿಟರ್ನ್ ಸಲ್ಲಿಕೆ ಮಾಡಿ ಅನೇಕ ಬ್ಯಾಂಕ್ಗಳು ಕಡ್ಡಾಯ ಮಾಡಿದೆ ಇನ್ಕೆ ನಿಮಗೆ ಕಾರು ಖರೀದಿ ಮಾಡೋದಕ್ಕೆ ಮನೆ ಸಾಲ ಮಾಡೋದಕ್ಕೆ ವಿವಿಧ ಸೌಲಭ್ಯ ಬೇಕಂತ ಐಟಿ ರಿಟರ್ನ್ಸ್ ಕಡ್ಡಾಯ ಮಾಡಿದೆ ಅಲ್ಲಿ ಸಿಕ್ಕಾಕೊಳ್ತಾರೆ ಒಟ್ಟು 12,000 ರದ್ದಾಗಿದೆ ಬೆಂಗಳೂರು ನಗರ ಜಿಲ್ಲೆ ವ್ಯಾಪ್ತಿಯಲ್ಲಿ 5,00,000 ಹೆಚ್ಚು ಕಾರ್ಡ್ ಚಾಲ್ತಿ ಇದೆ 24,00,000 ಅಧಿಕ ಫಲಾನುಭವಿಗಳು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಆನೇಕಲ್ಲು ಪೂರ್ವ ಬೆಂಗಳೂರು ಉತ್ತರ ದಕ್ಷಿಣ ಯಲ್ಲಂಕ ವ್ಯಾಪ್ತಿಯಲ್ಲಿ ಕೂಡ ರದ್ದು ಮಾಡಿದ್ದಾರೆ ಇದೇ ರೀತಿ ಕರ್ನಾಟಕದಲ್ಲಿ ಫುಲ್ ರದ್ದು ಮಾಡ್ತಾ ಇದ್ದಾರೆ ದಯವಿಟ್ಟು ಅಲರ್ಟ್ ಆಗಿರಿ ಯಾರ್ದು ಆದಾಯ ಜಾಸ್ತಿ ಇದೆ ಅವರು ಎಚ್ಚರ ಆಗಿರಿ ಈ ಹಿಂದೆ ಕಾರ್ ಇದ್ರು ರದ್ದು ಮಾಡ್ತೀವಿ ಜಮೀನ್ ಜಾಸ್ತಿ ಇದ್ರು ರದ್ದು ಮಾಡ್ತೀವಿ ಅಂತ ಹೇಳ್ತಾ ಇದ್ರು ಅದು ಅಷ್ಟು ಸುಲಭ ಆಗೋದಿಲ್ಲ ಅದು ದೊಡ್ಡ ಇಶ್ಯೂ ಆಗುತ್ತೆ ಸದ್ಯದ ಮಟ್ಟಿಗೆ ಸರ್ಕಾರಿ ನೌಕರರು ಯಾರಾದ್ರೂ ಐಟಿ ರಿಟರ್ನ್ಸ್ ಮಾಡ್ತಾ ಇದ್ರೆ ಅಂತವರು ಸಮಸ್ಯೆಗೆ ಸಿಕ್ಕಾಕೊಳ್ತಾರೆ ರದ್ದಾಗುತ್ತೆ ಮತ್ತೆ ನಿಮ್ದು ಕಾರ್ಡ್ ಮಾಡ್ಬೇಕಂದ್ರೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ ಕರೆಕ್ಟ್ ಆಗಿ ಇದ್ರೆ ಮಾತ್ರ ನಿಮಗೆ ಹೊಸದಾಗಿ ಸಲ್ಲಿಸಬಹುದು ಇದು ಇವತ್ತಿನ ವಿಡಿಯೋ ಥ್ಯಾಂಕ್ ಯು